ನಮಸ್ತೆ. ನಾವು ಇಲ್ಲಿ ಇವತ್ತಿದೆ, ಇಲ್ಲಿ ಗಿಡಗಳಿದೆ, ಇಲ್ಲಿ ಮನೆ ಮದ್ದಂತ ಎಲ್ಲರ ಮನೆಯಲ್ಲೂ ನಮ್ಮೂರಲ್ಲಿ ಈ ಥರ ಒಂದು ಸಸ್ಯಗಳನ್ನು ಬೆಳೆಸಿರ್ತಾರೆ. ಔಷಧಿಯುಕ್ತ ಸಸ್ಯಗಳು ಇದೆ. ಇಲ್ಲಿ ಇದು ಬುಟ್ಟನಲ್ಲಿ ಅಂತ ಇದೆ. ಇದು ತುಂಬ ದಿವ್ಯೌಷಧ. ಈ ಮಕ್ಕಳಿಂದ ದೊಡ್ಡರವರೆಗೂ ಕಫ, ಶೀತ, ಕೆಮ್ಮು, ಕಫ ಮತ್ತಿಲ್ಲಿ ಅಸ್ತಮ, ದಮ್ಮು ಎಲ್ಲದಕ್ಕೂ ತುಂಬ ದಿವ್ಯೌಷಧ ಇದು. ಮತ್ತಿಲ್ಲಿ ಇದು ಔಷಧಿಯುಕ್ತ ಚಕ್ರಪಾಣಿ ಸೊಪ್ಪು ಅಂತ. ಇದಂತೂ ತುಂಬಾ ಸಾಂಬಾರುಗಳಿಗೆಲ್ಲ ಉಪಯೋಗಿಸ್ತಾರೆ. ತುಂಬ ಒಂಥರ ಒಗರು ಬರುತ್ತೆ, ಆದ್ರೂ ತುಂಬಾ ಔಷಧಿಯುಕ್ತ ಮತ್ತು ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಇದರಲ್ಲಿ ಇವಾಗ ತಾನೇ ನುಗ್ಗಿಸೊಪ್ಪು ಚೆನ್ನಾಗಿ ಬಂದಿದೆ, ನುಗ್ಗಿಸೊಪ್ಪಿನ ಗಿಡ. ಮತ್ತಿಲ್ಲಿ ದಾಸವಾಳದ ಗಿಡ ಎಲ್ಲ ಇದೆ. ಮತ್ತಿಲ್ಲಿ ಇದು ದೊಡ್ಡ ಪತ್ರೆ ಇವಾಗ ತಾನೇ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ನಾವು ಇದಕ್ಕೆ ಔಷಧಿಗೋಸ್ಕರ ಇದ್ರ ಎಲೆನ ಸ್ವಲ್ಪ ತೆಕ್ಕೊಂಬಿಡೋಣ. ತುಂಬ ಸೂಕ್ಷ್ಮ ಇದು. ಅಷ್ಟೇ ಚೆನ್ನಾಗಿ ನಾವು ಕೀಳೋದ್ರಿಂದ ಆಗಲಿ ಯಾವುದೇ ಆಗಲಿ ಚೆನ್ನಾಗಿ ಗಿಡಗಳನ್ನು ನೋಡ್ಕೊಂಡಷ್ಟು ಚೆನ್ನಾಗಿ ಬರ್ತವೆ. ಸಾಕಾಗುತ್ತೆ. ಇಷ್ಟು ಎಲೆ ಕಿತ್ಕೊಂಡಿದ್ದೀನಿ. ಇಲ್ಲಿ ನಲ್ಲಿ ಸೊಪ್ಪು ಇದು ತುಂಬಾ ಔಷಧಿ, ಅಂದರೆ ತುಂಬ ಎಲ್ಲ ಕತ್ತರಿಸಿ ತೆಗೆದು ಬಿಡ್ತದೆ. ಎಂಥ ಕಫ ಇದು ಸ್ವಲ್ಪ ದಡೆ ಅಂತ ತೆಗೆದುಬಿಡೋಣ. ಎಂಥ ಕಠಿಣವಾದ ಕಫನೇ ಆಗಲಿ ತೆಗೆದು ಬಿಡುತ್ತೆ. ಶೀತ, ಕೆಮ್ಮು, ಕಫ, ದಮ್ಮು ಏನಿದ್ರೂ ಕಿತ್ತು ತೆಗೆದು ಬಿಡುತ್ತೆ. ಇದು ಸ್ವಲ್ಪ ಈ ಥರ ಉದ್ದ ಕಟ್ ಮಾಡಿರೋದನ್ನು ಎಲೆ ಮಾತ್ರ ತೆಗೊಂಬಿಡೋಣ. ನಮಗೆ ರಸ ಬೇಕಿದ್ರದ್ದು ಇದೆ. ಈ ಥರ ಸೊಪ್ಪನ್ನು ಇಂಟ್ಕೊಂಬಿಡೋಣ, ರಸ ತೆಕ್ಕೊಳ್ಳೋಣ. ಉಜ್ಜಿದ್ದೀನಿ, ಇವಾಗ ರಸ ಬರುತ್ತೆ ಇದರಲ್ಲಿ. ರಸ ಬಂದಿದೆ. ಇದರಲ್ಲಿ ಇನ್ನೂ ಸ್ವಲ್ಪ ರಸ ಇದೆ, ತೆಕ್ಕೊಂಬಿಡೋಣ. ಸ್ವಲ್ಪ ರಸ ಸಾಕು ಆಗಿದೆ. ಇದಕ್ಕೆ ಸ್ವಲ್ಪ ದೊಡ್ಡರಾದರೆ ಹಾಗೇ ಕುಡಿದು ಬಿಡ್ಬೋದು. ಚಿಕ್ಕ ಮಕ್ಕಳಿಗಾದರೆ ಇದೆ. ಒಂದೇ ಒಂದು ಕಾಳುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಒಂಚೂರು, ಒಂದು ಕಾಳು ಮೆಣಸಷ್ಟೇ ಪುಡಿ, ಇದಿಷ್ಟೇ. ಒಂದು ಕಾಳು ಮೆಣಸು ಜಜ್ಜಿರೋದು ಪುಡಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಕರಗಿಸ್ಬಿಡೋಣ. ಇದು ಇವಾಗ ಇಲ್ಲಿ ರೆಡಿಯಾಗಿದೆ. ದೊಡ್ಡರಾದರೆ ಹಾಗೇ ತೊಗೋಬೋದು. ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಬಿಟ್ಟು ಮತ್ತು ಇಲ್ಲಿ ಈ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಸ್ಬಿಟ್ಟು ಸ್ವಲ್ಪ ಬಿಸಿ ನೀರು ಕುಡಿಸ್ಬಿಟ್ರೆ ಅದು ಕ್ಲೀನಾಗಿ ವಾಂತಿ ಆಗ್ಬಿಡಿದ ತಕ್ಷಣ, ಇಲ್ಲ ಅಂದರೆ ಬೇದಿನಲ್ಲಿ ಹೋಗುತ್ತೆ. ಹಾಗಾಗಿ ಶೀತ ಆಗಿದ್ದರೆ, ಕಫ ಕೆಮ್ಮಿಗಂತೂ ತುಂಬಾ ದಿವ್ಯ ಔಷಧ. ನಮ್ಮಲ್ಲೆಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಇದು ಇದ್ದೇ ಇರುತ್ತೆ ಗಿಡ. ಮಕ್ಕಳಿಗೆಲ್ಲ ಏನಾದ್ರು ಸ್ವಲ್ಪ ಕಫ ಶೀತ ಆತಂದ್ರೆ ತಕ್ಷಣವೇ ಇದನ್ನು ಔಷಧಿಯ ಮಾಡಾಕ್ತಾರೆ. ಯಾವ ಆಸ್ಪತ್ರೆಗೂ ಹೋಗಲ್ಲ, ಏನಿಲ್ಲ. ಆ ಥರ ಒಂದು ನಮ್ಮಲ್ಲಿ ಇದು ಮೊದಲಿಂದನೂ ಇದೆ, ಈಗಲೂ ಇದೇ ಮಾಡ್ತಾರೆ ನಮ್ಮಲ್ಲಿ. ಕಫ ಅಂತೂ ಎಲ್ಲ ಕತ್ತರಿಸಿ ತೆಗೆದುಬಿಡ್ತಿದ್ದು. ವಾಂತಿನಲ್ಲಿ ಲೋಳೆ ಥರ ಎಲ್ಲ ವಾಂತಿ ಮಾಡಿದಾಗ ಬರುತ್ತೆ. ಇಲ್ಲಾಂದರೆ ಬೇದಿನಲ್ಲಾದರೂ ಹೋಗುತ್ತೆ. ಅಕಸ್ಮಾತ್ ಮಕ್ಕಳು ಕುಡಿಯಲು ಸ್ವಲ್ಪ ತುಂಬ ಕಹಿ ಇರುತ್ತೆ ಇದು ಸೊಪ್ಪು. ಹಂಗಾಗ್ಬಿಟ್ಟಲ್ಲಿ ಸ್ವಲ್ಪ ಮಕ್ಕಳಾದರೆ, ಚಿಕ್ಕ ಮಕ್ಕಳಾದರೆ ಸ್ವಲ್ಪ ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ 1 ಸ್ಪೂನು, ಹೀಗೆ 3 ದಿನ ಹಾಕಿರಿ ಸಾಕು. ಎಲ್ಲ ಕತ್ತರಿಸಿ ತೆಗೆದು ಬಿಡುತ್ತೆ. ಈ ಥರ ತುಂಬಾ ದಿವ್ಯ ಔಷಧ ಇದು. ಎಲ್ಲರ ಮನೆ ಮುಂದೆ ಇದ್ರೂ ನೋಡಿದ್ರಲ್ಲ ನೀವು ಫೋಟೋದಲ್ಲಿ ಮತ್ತು ವಿಡಿಯೋದಲ್ಲಿ. ಈ ಥರ ಒಂದು ಎಲ್ಲಿ ಕಂಡ್ರೂ ಆ ಥರ ಒಂದು ಸಸ್ಯನ ತಗೊಂಡ್ಬಿಟ್ಟು ಮನೆ ಹತ್ರ ಪಾಟಲ್ಲಿ ಹಾಕಿದ್ರು ತುಂಬ ಚೆನ್ನಾಗಿ ಬೆಳೆಯುತ್ತೆ. ತುಂಬಾ ಒಳ್ಳೇದು ಇದು. ಮನೆ ಹತ್ರ ಇದ್ರೆ ತುಂಬಾ ಒಳ್ಳೇದು. ಹಂಗಾಗಿ ಇಲ್ಲಿ 3 ದಿನ ಹಾಕಿದರೆ ಸಾಕು, ಕಟ್ಕೊಟ್ಟಂಗೆ ನಿಂತು ಬಿಡುತ್ತೆ ಅದು. ಮತ್ತೆ ಬರೋದಿಲ್ಲ ಕಡಿಮೆ. ಮುಂದೆ ಕಫ, ಅದು ಕೆಮ್ಮು, ಶೀತ, ದಮ್ಮಿಗೆ ಏನೂ ಬರಲ್ಲ. ಅಷ್ಟು ಚೆನ್ನಾಗಿ ಆರಾಮಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಮಾಡಿರೋ ಈ ಒಂದು ಮನೆಮದ್ದು, ಬುಟ್ಟನಲ್ಲಿ ಸೊಪ್ಪಿನ ಮನೆಮದ್ದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.